പ്രൈസ് ദ ലോർഡ്, ഹാലലൂയ, സ്തോത്ര. കർത്തനാദി പരിശുദ്ധവാദ നാമക്കെ മഹിമയുണ്ടാകലി. ഹല്ലേലൂയ. ഈ എടുസാവർ 21 ഇസ്വേ മെയ് തിങ്കളു 22 താരിക്കു ശുക്രവാര ദേവരപാദ സമൂഹത്തിൽ വരുവന്തേ ദേവരു നമ്മ ജീവമാനലിക്കോട്ട ഉള്ള അവകാശക്കാകി ദേവരുന്നു സ്തുതിസുത്തേനെ, ദേവരുന്നു കൊണ്ടാടുത്തേനെ. അപ്പാ നിമ്മ പാദ സമൂഹത്തിൽ നാവെല്ലാവരും സേരി ബന്ധു നിമ്മ നാമവിനെ ഗണപ്പെടുത്തുവതക്കാകി. ഉന്നത ദേവരെ, മഹോന്നത കർത്തനെ, ആമേൻ നിമ്മന്നെ സ്തുതിസുവന്തേ. കൃപനീടിതിക്കാകി സ്തോത്ര ദേവരു. ആമേൻ. നമ്മ ജീവകാലത്തിൽ എല്ലാം നമ്മ സഹായകനു, നമ്മ ബണ്ടയു ഗുരാണിയു ആകിയതെ. ആതനെ കരങ്ങളെത്തി സ്തോത്ര മാറോണ, ആമേ സ്തുതിസി കൊണ്ടാടോണ. ആമേൻ ഹൃദയദിന്ത, ആമേ ഹൃദയദ ആളദിന്ത ദേവരുന്ന് സ്തുതി മാറി. 103 കീർത്തനത്തിൽ ഈ പ്രകാരമായി ബരുതാരെ. നന്ന മനവേ യഹോവനെന്നു കൊണ്ടാടു, നന്ന അന്തരംഗവേ ആത്തന പരിശുദ്ധ നാമവിനു കൊണ്ടാടു. നന്ന മനവേ യഹോവനെന്നു കൊണ്ടാടു, ആത്തനു മാടിരു ഉപകാരങ്ങളല്ലി ഒന്തെന്നു മറത്തുപിടുവേട. ദേവരു മാടിരു ഉപകാരങ്ങളല്ലി ഒന്തെന്നു മറത്തുപിടുവേട. ആത്തന നിമ്മ എല്ലാ അപരാധങ്ങളും ക്ഷമിച്ചിതാരെ. സകല രോഗങ്ങളും ആത്തന സൗഖ്യം മാടിയതാരെ. ആത്തനെ സ്തുതിസി കൊണ്ടാടറി, ഹല്ലേലൂയ എഴുറി. നാവ് പ്രാർത്ഥനയും മാറോണ. നമ്മനു ബഹളവാകി പ്രീതി മാടുവ. നമ്മ തന്തിയാകിരുവ ദേവരെ, കർത്താവെ, ആശീർവസിൽപ്പെട്ടിരുവ സമയക്കാകി സ്തോത്ര. ദേവര പരിശുദ്ധവാദ പാദ സമൂഹത്തിൽ ഇന്നത്തെ സാരി ബന്ധു കർത്തനു സ്തുതി മാടുവന്തേ, കർത്തനു കൊണ്ടാടുവന്തേ. ദേവരെ നമ്മ ജീവമാനതലി കൊട്ട ഉള്ള അവകാശക്കാകി നിമ്മനെ സ്തുതിസുത്തനെ സ്വാമി. കർത്താവെ, നിമ്മ പരിശുദ്ധവാദ പാദ സമൂഹത്തിൽ നമ്മനെ സമർപ്പിച്ചുകൊണ്ടു ഈ പ്രാർത്ഥനാ ശബ്ദത്തിൽ ഇരുവ. പ്രതിയൊന്ന് മക്കൾക്കാകിയു പ്രാർത്ഥന മടുത്തനെ. അവരെ മനകൾക്കായി പ്രാർത്ഥിച്ചുത്തനെ. അവരെ സംസാര ജീവനക്കായി പ്രാർത്ഥിച്ചുത്തനെ. ആശീർവദിച്ചു അവരെ ബിസിനസ്സുകൾ ആശീർവാദമാടു. അവരാരോഗ്യവനും ആശീർവാദമാടു ദേവരെ. അവരെ മക്കളെന്നും ആശീർവാദമാടു ദേവരെ. കൃപയു തുമ്പൽ പടലി. ആമേൻ കർത്താവെ, നിമ്മ ആശീർവാദവും എല്ലാവരും മേലെ ഉണ്ടാകുമെന്നേ ഇവത്തു നാവ് പ്രാർത്ഥന മടുത്തനെ സ്വാമി. ദേവരെ, പ്രത്യേകമായി കായലയിൽ കഷ്ടങ്ങളിൽ സിക്കാക്കൊണ്ടിരുവരക്കായി പ്രാർത്ഥിച്ചുത്തനെ. ഫൈനാൻഷ്യൽ ക്രൈസിസുകളും സാലാഭാരങ്ങളും ഇക്കെട്ടുകളിൽ ഇരുവ മക്കൾക്കു യേശുവിൻ നാമത്തിൽ ഈവത്ത് വിടുകട ഉണ്ടാകില്ലേ എന്നതായി പ്രാർത്ഥിച്ചുത്തനെ സ്വാമി. ദേവരെ, മക്കളെ എഡ്യൂക്കേഷനൊക്കെ ആമേൻ കഷ്ടപ്പെടുക. തന്റെ തായകളുണ്ടു മക്കളെ മതിവ വിഷയമാകി തുമ്പ ചിന്ത മാടുക. തന്റെ തായകൾ ഉണ്ടു അപ്പാ പിതാവേ, അവരെന്നു ബലപ്പെടുത്തു തന്റേ. അവർക്ക് വേക്കാകിരുവ ദാരികൾ ഓപ്പൺ മാടിക്കൊടു. പ്രത്യേകമായി ഇവത്തു നാവു രോഗികൾക്കായി നാവ് പ്രാർത്ഥിച്ചുത്തനെ സ്വാമി. രോഗവിരുവരുന്നു കർത്തനെ, നീ ബലപ്പെടുത്തു സ്വാമി. അവർക്കു സമാധാനമെന്ന് നീടു സ്വാമി. യേശുവിൻ നാമത്തിൽ ഇവത്തു എല്ലാ ഒട്ടെ സംബന്ധമാകിരുവ കായലുകളും യേശുവിൻ നാമത്തിൽ സൗഖ്യമാകലി. BP, ബ്ലഡ് പ്രഷറുകളും യേശുവിൻ നാമത്തിൽ ആമേൻ നോർമലാകുമെന്ന് പ്രാർത്ഥന മാടുത്തനെ സ്വാമി. അതേപ്രകാരമായി ആമേ ഡയാലിസിസ് മാടുത്തായിരുവ കിഡ്നി സംബന്ധമാകിരുവ രോഗികളും ആമേ രോഗങ്ങളും യേശുവിൻ നാമത്തിൽ ഇവത്തു സൗഖ്യമാകലി. ആമേ ഡയബറ്റിക്സ് സംബന്ധമാകിരുവ രോഗങ്ങളെ മേലെ യേശു ക്രിസ്തു നാമത്തിൽ വിടുകട ഉണ്ടാകില്ലേ. കർത്തനെ, കോവിഡ് രോഗികൾക്കായി പ്രത്യേക പ്രാർത്ഥന മാടുത്തനെ. കോവിഡ് രോഗികളൊന്നും സൗഖ്യമാടു സ്വാമി. നിമ്മ കൃപയു അവരെ മേലെ സുരിച്ചു. വെന്റിലേറ്ററുകളും ആമേ ICU ക്യാൻസൽ മാടി യേശുവിന് അധികാരിരുവ നാമത്തിൽ, സർവശക്തിരുവ കർത്തന നാമത്തിൽ, ആമേ യേശുവിൻ നാമത്തിൽ വിടുകടകൾ ഉണ്ടാകുമെന്ന് നാവ് പ്രാർത്ഥിച്ചുത്തനെ സ്വാമി. കർത്തനെ, അതേപ്രകാരമായി ഈവത്തു മിഡിൽ ഈസ്റ്റിൽ നടിയുവ എല്ലാ സത്യ ആരാധനകൾക്കായി സ്തോത്ര. സഭാ ആരാധനകളും ആശീർവാദമാകലി. ആമേൻ. ശുശ്രൂഷകളും മാടുക. പാസ്റ്ററുകളെന്നും ആശീർവദിച്ചു ബലപ്പെടുത്തു ശക്തീകരിച്ചു സ്വാമി. നിമ്മ കൃപയു എല്ലാ കടയും ഉണ്ടാകലി എമ്പതായി നാവ് പ്രാർത്ഥിച്ചുത്തനെ. നിമ്മ നാമവേ മഹിമപ്പെടലി. നിമ്മ കരുതി സമ്പൂർണമാകി തകീസി ഒപ്പിച്ചു കൊടുത്തനെ. യേശുവിന നാമതിലി തന്തേ. കർത്തൻ നമ്മെല്ലാവരെന്നു ആശീർവാദം മാടലി. പ്രിയരെ, ഇവത്തു ഇന്ത്യൻ ടൈം 9:30 നമ്മ സഭാരാധനയൊന്നു പ്രാരംഭമാകത്തത്. നീവു പ്രാർത്ഥനയിന്ത അതരലി പാലുകാരാകുമ്പോക്കോ തക്ക സമയത്തിൽ അതരലി സേരുമ്പോക്കോ എന്നതാകി യേശുവിൻ്റെ നാമത്തിൽ ആ മധുര സുത്തനെ. പ്രത്യേകമായി ഇവത്തു ആമേൻ. ലൂക്കരുടെ സുവാർത്തെ 12:21 വാക്യ ആമേൻ. തനകോസ്കര സമ്പത്തൊന്നു കൂടിച്ചിട്ടു കൊണ്ടു
ದೇವರ ಕಡೆಗೆ ಐಶ್ವರ್ಯವಂತನಾಗದೆ ಇರುವವನು ಇವನಂತೆಯೇ ಇರುವನು. ನೋಡಿ, ತನಗೋಸ್ಕರ ಸಂಪತ್ತನ್ನು ಕೂಡಿಸಿಟ್ಟುಕೊಂಡು ದೇವರ ಕಡೆಗೆ ಐಶ್ವರ್ಯವಂತನಾಗದಿರುವವನು ಇವನಂತೆಯೇ ಇರುವನು, ಅಂದನು. ಈ ಕಥೆ ಯೇಸು ಸ್ವಾಮಿ ತನ್ನ ಜನರಿಗೆ ಸಂಪತ್ತಿನ ಆಮೇನ್ ವಿಷಯವಾಗಿ ಹೇಳಿರುವುದು. ಒಂದು ಮನುಷ್ಯನು ಆಮೇನ್ ತುಂಬ ಬೆಳೆಯುಂಟಾಯಿತು, ಜಾಸ್ತಿ ಆದಾಗ ಅವನು ಅವನ ಹತ್ರೇ ಮಾತನಾಡುತ್ತಾ ಇರುವ ಒಂದು ವಿಷಯ ಸ್ವಾಮಿ ಹೇಳಿದ್ದು. ಅವನು ಕೇಳ್ತಾ ಇದ್ದಾರೆ, ನಾನು ಏನ್ ಮಾಡಲಿ, ನನ್ನ ಆಮೇನ್ ಭಂಡಾರ ಶಾಲೆಗಳನ್ನು ನಾನು ಆಮೇನ್ ವಿಶಾಲ ಮಾಡ್ತೀವಿ, ಎಲ್ಲ ಒಡೆದು ಬೇರೆ ಕಟ್ಟುತ್ತೀವಿ, ಅದನ್ನು ಒಳಗಡೆ ನನ್ನ ಬೆಳೆಗಳೆಲ್ಲ ತುಂಬಿಸಿ ಇಟ್ಟು ಆಮೇಲೆ ನಾನು ನನ್ನ ಹತ್ರೆಯೇ ಹೇಳ್ತೀನಿ, ಆಮೇ ನೀ ತಿನ್ನು, ನೀ ಕುಡಿ, ನೀ ಸಂತೋಷಿಸು, ಆಮೇ ನನಗೆ ತಲತಲಾಂತರಗಳಿಗೆ ಬೇಕಾಗಿರುವುದೆಲ್ಲ ನಾನು ಕೂಡಿಸಿ ಇಟ್ಟಿದ್ದಾರೆ ಎಂಬುದಾಗಿ ನನ್ನ ಹತ್ರವೇ ಹೇಳ್ತಾರೆ ಎಂಬುದಾಗಿ ಹೇಳಿ ಈ ಮೂರ್ಖನಾಗಿರುವ ಮನುಷ್ಯ ಅವನ ಹತ್ರವೇ ಮಾತನಾಡ್ತಾ ಇತ್ತು. ಇವನು ಒಳ್ಳೆತನ ಬಂದಿದ್ದಕ್ಕಾಗಿ ಅಲ್ಲ ದೇವರು ಅವನ ಹತ್ರವೇ ಮಾತಾಡಿದು, ಅವನು ಆ ಹಣದ ವಿಷಯದಲ್ಲಿ, ಆ ಸಂಪತ್ತಿನ ವಿಷಯದಲ್ಲಿ ಅವನ ಮಾತಾಡಿಯ ಮಾತುಗಳು, ಅವನ ಯೋಜನೆಗಳು ಅವನನ್ನು ನ್ಯಾಯವನ್ನು ತೀರ್ಪು ಮಾಡೋಕ್ಕೆ ಕಾರಣವಾಯಿತು. ಪ್ರಿಯರೇ, ಅವನು ಹೇಳ್ತಾ ಇದ್ದಾನೆ, ಆಮೇನ್ ನಾನು ನನ್ನ ಭಾಂಡಿಗ ಶಾಲೆಗಳನ್ನು ಆಮೇನ್ ದೊಡ್ಡದಾಗಿ ಮಾರ್ಪಡಿಸ್ತೀವಿ, ಇರುವುದೆಲ್ಲ ಒಡೆದು ಬಿಸಾಕಿ ಬಿಟ್ಟು ದೊಡ್ಡದಾಗಿ ಮಾರ್ಪಡಿಸ್ತೀವಿ ಅಂತ. ಆಮೇನ್ ಕರ್ತನು ಅವನ ಹತ್ರ ಕೇಳ್ತಾ ಇರುವುದು, ಮೂರ್ಖನಾಗಿರುವ ಮನುಷ್ಯ ಇವತ್ತು ನಾನು ನಿನ್ನ ಆತ್ಮನನ್ನು ಕೇಳಿಕೊಂಡರೆ, ಅಲ್ಲಾಂದರೆ ನಿನ್ನ ಜೀವವನ್ನು ಕರೆದರೆ, ನೀ ಸಂಪಾದನೆ ಮಾಡಿರುವ ಈ ಹಣವೆಲ್ಲ, ಈ ಬೆಳೆಗಳೆಲ್ಲ ಯಾರಿಗೆ ಆಗುತ್ತದೆ? ಕರ್ತನು ಅವನ ಹತ್ರ ಕೇಳಿದರು. ನೋಡಿ, ನಾವು ಹಣವು ಬಂದರೆ ಅದನ್ನೇ ಕುರಿತಾಗಿ ಯಾವ ರೀತಿಯಲ್ಲಿ ಯೋಜಿಸಬೇಕು? ತಿಮೋತಿನ ಬರೆದ ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಆಮೇಲೆ ಯಾವುದಾದ್ರಲ್ಲಿ ಒಂದು ದೃಢತೆ ಇಲ್ಲದಿರುವ, ಸ್ಥಿರತೆ ಇಲ್ಲದಿರುವ ಹಣದಲ್ಲಿ ನೀವು ನಿಮ್ಮ ಪರವಶವನ್ನು ಇಟ್ಟುಕೊಳ್ಳಬೇಡ. ಆಮೇಲೆ ಇವತ್ತು ಬರುತ್ತದೆ, ನಾಳೆ ಅದು ಹೋಗುತ್ತದೆ. ಈ ಕೋವಿಡಿನ ಸಮಯದಲ್ಲಿ ಎಲ್ಲರಿಗೂ ಗೊತ್ತಿರುವ ಪ್ರಕಾರ ಎಷ್ಟೋ ಮನುಷ್ಯರ ಕನಸುಗಳು ಒಡೆದೋಯಿತು. ಕೋಡ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದವರು ಎಲ್ಲ ಬಿಟ್ಟು ಬಿಟ್ಟು ಬರೀ ಕೈಯಿಂದ ಹೋಗಬೇಕಾಗಿ ಬಂದರು. ದೊಡ್ಡ ದೊಡ್ಡ ಆಮೇ ಬಿಸಿನೆಸ್ ಸ್ಥಾಪನೆಗಳು, ಆಮೇ ಹಣ ಬಂದರು ಬರೀ ಕೈಯಿಂದ ಈ ಲೋಗೋನೇ ಬಿಟ್ಟು ಹೋಗಿಬಿಟ್ರು. ಯಾವ ಕನಸುಗಳು ಮನುಷ್ಯನ ಫುಲ್ಫಿಲ್ ಆಗಕ್ಕೆ ಸಾಧ್ಯವಾಗುವುದಿಲ್ಲ, ಆಮೇನ್ ದೇವರಿಲ್ಲಾದರೆ. ಆದ್ದರಿಂದ ಪ್ರಿಯರೇ, ದೇವರಾತ್ಮನು ಈ ವಿಷಯದಲ್ಲಿ ನಮ್ಮ ಹತ್ರ ಹೇಳ್ತಾ ಇರುವುದು, ನಮ್ಮ ಕೈಯಲ್ಲಿರುವ ಹಣದ ವಿಷಯದಲ್ಲಿ ನಮ್ಮ ಯೋಜನೆಗಳು ಯಾವುದು? ನಾವು ನಮ್ಮ ಹತ್ರ ಹೇಳ್ತಾ ಇದೀಯಾ, ನೀ ಧನವಂತನು, ನನಗೇನು ಆಗಲ್ಲ, ಆಮೇಲೆ ನನಗೆ ಬೇಕಾದಷ್ಟು ಸಂಪಾದನೆ ಮಾಡಿ ಇಟ್ಟಿದ್ದಾರೆ, ತಿನ್ನಬೇಕೋ ಕುಡಿಬೇಕೋ, ಆಮೇಲೆ ಸಂತೋಷವಾಗಿ ಇರಬೇಕೋ, ಮಜಾ ಮಾಡಿಕೊಳ್ಳ್ರಿ, ಆಮೇಲೆ ಯಾರಿಗೂ ಏನು ಮಾಡೋಕ್ಕಾಗಲ್ಲ, ನೋಡಿ ಇನ್ನೇನು ಬರ್ತದೆ ಎಂಬುದಾಗಿ ಆಮೇಲೆ ಮೂರ್ಖರೆಂದೇ ನಾವು ನಮ್ಮ ಆಮೇಲೆ ಮನಸ್ಸತ್ರ ಹೇಳ್ತಾ ಇರಿಯಾ?
ಸುತ್ತಲೂ ನಾವು ನೋಡ್ತಾ ಇಲ್ವಾ? ಮೇಲೇಕ್ಕೆ ನೋಡ್ತಾ ಇಲ್ವಾ? ಸುತ್ತಲೂ ಅವಶ್ಯಕತೆಗಳಿರುವ ಸಾವಿರಾರು ಜನರಿರುವಾಗ ನಮ್ಮ ಹಣವು ಯಾವ ರೀತಿಯಲ್ಲಿ ನಾವು ಉಪಯೋಗ ಮಾಡಿಕೊಳ್ಳಬೇಕು ಎಂಬುದಾಗಿ ಒಂದು ಸಾರಿ ನಾವು ಯೋಜನೆ ಮಾಡ್ತಾ ಇಲ್ವಾ? ಮೇಲೆ ಒಬ್ಬರಿದ್ದಾರೆ, ಜೀವ ಕೊಟ್ಟವನು, ಜೀವ ತೆಗೆಯುವುದಕ್ಕೂ ಆಮೆ ಶಕ್ತಿ ಇರುವನಿದ್ದಾರೆ. ಅದು ಮಾತ್ರವಲ್ಲ, ನಿಮ್ಮ ಆಮೆ ಹಣವನ್ನು ಆಶೀರ್ವಾದ ಮಾಡಿರುವ ದೇವರಿದ್ದಾರೆ, ನಿಮ್ಮ ಆಮೆ ಬೆಳಗಳನ್ನು ಆಶೀರ್ವಾದ ಮಾಡಿರುವ ದೇವರಿದ್ದಾರೆ. ಆ ದೇವರೇ ಕೊಡ್ತಾಗಿ ನೆನೆಸಲಿಲ್ವಾ? ಆತನ ಮಹಿಮೆ ಕೊಡಕ್ಕಾಗಲ್ವಾ? ದೇವರೇ, ನೀ ಇದು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನನಗೆ ಬುದ್ಧಿ ಕೊಡು, ಜ್ಞಾನ ಕೊಡು, ತಿಳಿವಳಿಕೆ ಕೊಡು, ಯೋಜನೆ ಮಾಡಿಬಿಟ್ಟು ನಾನು ಹೇಗೆ ಮಾತಾಡಬೇಕು ಈ ವಿಷಯದಲ್ಲಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿದ್ದೀರಾ? ಪ್ರಿಯರೇ, ನಮ್ಮ ಸಂಪತ್ತು ಆಮೇನ್ ನಮಕ್ ಆಮೇನ್ ಆಮೆ ಶಾಶ್ವತವಲ್ಲ. ನಮ್ಮ ಹಣವು ಶಾಶ್ವತವಲ್ಲ, ನಮ್ಮ ಆರೋಗ್ಯ ಶಾಶ್ವತವಲ್ಲ, ಈಗ ನಾವು ಕಾಣುವುದು ಯಾವುದು ಶಾಶ್ವತವಲ್ಲ. ಇವತ್ತಿರುತ್ತದೆ, ನಾಳೆ ಇರುವುದಿಲ್ಲ. ಆಮೇನ್. ಬರುವ ಗಂಡೆಯಲ್ಲಿ ಏನಾಗುತ್ತೆ ಅಂತ ಯಾರಕ್ಕೂ ಹೇಳಕ್ಕಾಗಲ್ಲ. ಒಳಗಡೆ ಬಿಟ್ಟು ಉಸಿರು ಆಚೆ ಬಿಡಕ್ಕಾಗುತ್ತಾ ಇಲ್ವಾ ಎಂಬುದಾಗಿ ಮನುಷ್ಯನ ಹೇಳಕ್ಕಾಗಲ್ಲ. ಮನುಷ್ಯನ ಜೀವನವು ಒಂದು ಆಮೇನ್ ಆಮೇನ್ ಏನ ನೆರಳಂದೇ ಇದೆ, ಒಂದು ನೀರಿನ ಆಮೇನ್ ಏನ ಬಬಲ್ಸ್ ಅಂದೇ ಇದೆ. ಅದು ಆಮೇನ್ ತಕ್ಷಣವು ಒಡೆದೋಗುತ್ತದೆ. ಆದ್ದರಿಂದ ಪ್ರಿಯರೇ, ನಾವು ಈ ದಿನಗಳಲ್ಲಿ ನಮಕ್ಕೊಂದು ಜ್ಞಾನವಿರುವ ಹೃದಯವನ್ನು ನಾವು ಪಡ್ಕೊಳ್ಬೇಕು. ಆಮೇನ್. ಮನುಷ್ಯನ ಆಮೇನ್ ಆ ಏನ ನಿಶ್ಚಯಿಲ್ಲದಿರುವ ಜೀವನ, ಮನುಷ್ಯನ ಆಮೇನ್ ಆಯುಸ್ಸು ಇಷ್ಟೇ, ಆರೋಗ್ಯ ಇಷ್ಟೇ, ಸಂಪತ್ತಿಷ್ಟೇ ಎಂಬುದಾಗಿ ಅರ್ಥ ಮಾಡಿಕೊಂಡು ನಾವು ಆಮೇನ್ ನಮ್ಮ ಮಾತುಗಳು ನಾವು ಕರೆಕ್ಟೇ ಆಡಬೇಕು. ಕರ್ತನವನನ್ನು ಕರೆಯುವುದು ಆಮೇನ್ ಮೂರ್ಖ ಎಂಬುದಾಗಿ ಕರೀತಾ ಇದೆ. ಏ ಮೂರ್ಖ, ಇವತ್ತು ರಾತ್ರಿಯಲ್ಲಿ ನಾನು ನಿನ್ನ ಪ್ರಾಣವನ್ನು ಆಮೆ ಕರೆದರೆ ನೀನು ಸಂಪಾದನೆ ಮಾಡಿ ಇಟ್ಟದೆಲ್ಲ ಯಾರಿಗಾಗುತ್ತದೆ ಗೊತ್ತಿದೆಯಾ? ಇಲ್ಲಿಂದ ಹೋದ ಮೇಲೆ ಗೊತ್ತಾಗುತ್ತಾ? ಆಮೆ ಅದು ಮಕ್ಕಳು ಉಪಯೋಗ ಮಾಡ್ತಾರಾ, ಮನೆಯವರು ಉಪಯೋಗ ಮಾಡ್ತಾರಾ, ಅದು ಏನಾಗುತ್ತದೋ ಎಂಬುದಾಗಿ ಆಮೆ ಯೋಜನೆ ಮಾಡೋಕ್ಕಾಗುತ್ತದ? ಆದ್ದರಿಂದ ಪ್ರಿಯರೇ, ಈ ದಿನಗಳಲ್ಲಿ ನಾವು ದೇವರ ಮಕ್ಕಳು ಎಂದಿಗೂ ಈ ರೀತಿಗಳಲ್ಲಿ ಯೋಜನೆ ಮಾಡಬಾರದು. ಹಣವಿದ್ದರೆ ಅದು ಈ ಆಮೇನ್ ಅದಕ್ಕಿನ ಮೇಲಿರುವ ನಮ್ಮ ಆಟಿಟ್ಯೂಡ್, ನಾವು ಹೇಗೆ ಅದು ನೋಡ್ತಾ ಇದೆ ಆಮೇನ್, ಅದು ಬಹಳ ಮುಖ್ಯವಾಗಿರುವ ಮೂಲಕವಾಗಿ ಆಮೇನ್ ದೇವರ ಕರದಲ್ಲಿ ಒಪ್ಪಿಸಿಕೊಂಡು ಆಮೇನ್ ದೇವರ ವಿಷಯವಾಗಿ ನಾವು ಸಂಪನ್ನರಾಗಬೇಕಾ? ನಮ್ಮ ಹಣವು ದೇವರ ಚಿತ್ತದಂತೆ ನಾವು ಉಪಯೋಗ ಮಾಡಬೇಕು, ಒಳ್ಳೆಯ ಕಾರ್ಯಗಳಿಗಾಗಿ ಉಪಯೋಗ ಮಾಡಬೇಕು. ಆಮೇಲೆ ನಾವು ಹಾಗೆ ನಾವು ಮಾಡಿದರೆ ನಮಗೂ ಸಮಾಧಾನವಾಗಿ ಉಪಯೋಗ ಮಾಡೋಕ್ಕಾಗುತ್ತದೆ. ಅದು ಆಮೇಲೆ ನೀಡಿಯಾಗಿರುವ ಅವಶ್ಯವಿರುವ ವ್ಯಕ್ತಿಗಳಿಗೂ ಅದು ಉಪಕಾರವಾಗುತ್ತದೆ. ಆಮೇಲೆ ದೇವರು ನಮ್ಮ ಹಣದಲ್ಲಿಯೂ ನಮ್ಮ ಜೀವನದಲ್ಲಿಯೂ ಮೆಚ್ಚುತ್ತಾರೆ. ಆಮೇಲೆ ಈ ಮೂರ್ಖನಾಗಿರುವ ಮನುಷ್ಯನ ಹೇಳಿದಂತೆ ಎಂದಿಗೂ ನಾವು ನಮ್ಮ ಹತ್ರ ಹೇಳಬಾರದು. ನಮ್ಮ ಪರವಶವು ದೇವರ ಮೇಲೆ ಇರಲಿ. ಈ ವಾಕ್ಯದಿಂದ ದೇವರು ನಮ್ಮ ಒಬ್ಬೊಬ್ಬರನ್ನು ಆಶೀರ್ವಾದ ಮಾಡಲಿ. ದೇವರು ನಮ್ಮನ್ನು ಆಶೀರ್ವಾದ ಮಾಡುತ್ತಾರೆ, ಹೆಚ್ಚಿಕೆ ಮಾಡುತ್ತಾರೆ, ನಾವು ಬೆಳೆಯುತ್ತದೆ. ಗಾಡ್ ಬ್ಲೆಸ್ ಯು, ಗಾಡ್ ಬ್ಲೆಸ್ ಯು, ಗಾಡ್ ಬ್ಲೆಸ್ ಯು. ಆಮೆನ್.